ರೈತನೇ ಭಾರತ ದೇಶದ ಜೀವಾಳ. ಈಗಾತನಿಗೆ ಬೆನ್ನತ್ತಿದೆ ಬರಗಾಲದ ಬೇತಾಳ. ಹೊಟ್ಟೆಯ ಕಟ್ಟಿ ಹೊಲವನ್ನು ಬಿತ್ತಿ ತಿನ್ನಲು ರೊಟ್ಟಿಯ ತುಣುಕು ಕಾಣದೆ ಕಂಗಾಲಾದ ರೈತ ಕುಲದ ಉದ್ಧಾರಕ್ಕಾಗಿ 1962 ಅಂದಿನ ಸರ್ಕಾರ ಪ್ರಾರಂಭಿಸಿದ ಯೋಜನೆಯೇ ಮಲಪ್ರಭಾ ಅಣೆಕಟ್ಟು ನಿರ್ಮಾಣದ ಯೋಜನೆ. ಈ ಮಲಪ್ರಭಾ ಯೋಜನೆಯ ಫಲಾನುಭವಿ ರೈತರು ಅಭಿವೃದ್ಧಿಕರ ಮತ್ತು ನೀರಿನ ಕರವನ್ನು ಸಂದಾಯ ಮಾಡಬೇಕೆಂದು ಅಂದಿನ ಸರ್ಕಾರ ಕಟ್ಟಾಜ್ಞೆಯನ್ನು ವಿಧಿಸಿತು. ಇದನ್ನು ಧಿಕ್ಕರಿಸಿ ರೈತ ಬಣ ಒಂದಾಗಿ ಧಿಕ್ಕಾರ ಕೂಗುತ್ತಾ ಬಂಡಾಯ ಎದ್ದರು. ಈ ಬಂಡಾಯದಲ್ಲಿ ನರಗುಂದ ತಾಲೂಕಿನ ಕಚೇರಿಯ ಮುಂದೆ ಚಿಕ್ಕ ನರಗುಂದದ ವೀರಪ್ಪ ಬಸಪ್ಪ ಕಡ್ಲಿಕೊಪ್ಪ ಎಂಬ ರೈತ ಪೊಲೀಸರ ಗುಂಡಿಗೆ ಬಲಿಯಾದ ನೈಜ ಘಟನೆಯೇ ಈ ನರಗುಂದ ಬಂಡಾಯ. ಕರ್ನಾಟಕದ ಧಾರವಾಡ ಜಿಲ್ಲೆ ನರಗುಂದ ತಾಲೂಕು ಚಿಕ್ಕ ನರಗುಂದದ ಕಡ್ಲಿ ಕೊಪ್ಪದಾರ್ ಹುಡುಗ ಕೈಲಾಗದ ಕೈಲಾಸ ಕಂಡ ಅಂತ ಅನ್ನಿಸ್ಕೊಳಂಗಿಲ್ಲ. ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ, ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ. ಕಂದಾಯ ಧಿಕ್ಕರಿಸೋ ಹೋರಾಟವು, ಅನ್ಯಾಯ ಸೊಕ್ಕಳಿಸೋ ಆ ಸ್ಫೋಟವು, ಕಂದಾಯ ಧಿಕ್ಕರಿಸೋ ಹೋರಾಟವು, ಅನ್ಯಾಯ ಸೊಕ್ಕಳಿಸೋ ಆ ಸ್ಫೋಟವು. ಹಸಿರೆಂಬ ದೇವರಿಗೆ ಸಸಿಯಾದ ಸಂತ, ಹಸಿವೆಂಬ ಭೂಧರೆಗೆ ಉಸಿರಾದ ರೈತ, ಸಿಡಿದೆದ್ದು ನಿಂದ ಸಿಡಿಲಾಗಿ ಬಂದ ನಮ್ಮನ್ನದಾತ ಬಂಡೆದ್ದ ಕೆಂಡ. ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ, ಬಂಡಾಯ ಬಂಡಾಯ ಇದು ನರಗುಂದ ಬಂಡಾಯ. ರೇ ಪಿ ಎಸ್ ಐ ಸಾಹೇಬ್ರ, ರೈತ ಬೆಳೆದ ಹತ್ತಿಯಿಂದ ತಯಾರಾಗಿರೋ ನಿಮ್ಮ ಕಾಕಿ ಅರಿವೇನ ನಾ ಹಿಡಿದ್ರ ನಿಮ್ಮ ಸರ್ಕಾರಕ್ಕೂ ನಿಮ್ಮ ಸಮವಸ್ತ್ರಕ್ಕೂ ಅವಮಾನ ಆಗ್ತೈತಿ. ನಾ ಕೈಯ ತಾಕು ಮುಂದ ನಿಮ್ ಕೈ ಕೆಳಗಿಳಿಸ್ರಿ, ಇಲ್ಲ ಅಂದ್ರ ಅಲ್ಲೋಲ ಕಲ್ಲೋಲ ಆಗ್ತೈತಿ. ನೆಲ ಜಲವ ನಂಬಿರುವ ರೈತಾಪಿ ಬಾಳು, ಹಗಲಿರುಳು ಭ್ರಷ್ಟತೆಯ ಮುಷ್ಠಿಯಲಿ ಹಾಡು. ನೆಲ ಜಲವ ನಂಬಿರುವ ರೈತಾಪಿ ಬಾಳು, ಹಗಲಿರುಳು ಭ್ರಷ್ಟತೆಯ ಮುಷ್ಠಿಯಲಿ ಹಾಡು. ಬಂಗಾರ ಬದುಕೆಲ್ಲ ಬರಡಾಗಿ ಕೆರಳಿ, ಧಿಕ್ಕಾರ ಕೂಗುತಲಿ ಮಾಡುವರು ದಾಳಿ. ಸಿಡಿಮದ್ದಿನಂತೆ ಅಪ್ಪರಿಸಿ ಕುಡುಗಿ ಮದ್ದಾನೆಯಾದ ನೇಗಿಲ ಯೋಗಿ. ಲೇ ಗೌಡನ್ ತಮ್ಮ, ಮುಗಲ್ ಹರಿದು ಹೆಗಲ್ ಮೇಲ್ ಬಿದ್ರು ನಾನ್ ನಿನ್ನ ಲಗ್ನ ಆಗಕ್ಕಿಲ್ಲ, ಬಂದ್ ದಾರಿಗ್ ಸುಮ್ಕಿಲ್ಲ ಅಂತ ಹೋಗ್ತಾ ಇರ್ಬೇಕು. ರೈತರ ಶಾಪ ನಿಮ್ನ ಸುಮ್ನೆ ಬಿಡಂಗಿಲ್ಲ, ಮುಂದೊಂದ್ ದಿನ ತಿನ್ನೋಕ ಅನ್ನ ಸಿಗ್ಲಿಲ್ಲ ಅಂದ್ರ ಗೊತ್ತಾಗ್ತೈತಿ ರೈತರ ಪವರ್ ಏನೋ ನಿಮ್ಮ ಸರ್ಕಾರದ ಪವರ್ ಏನೋ ಅಂತ. ಒಂದಾ ಒಂದು ತುತ್ತು ಅನ್ನದ ಸಲುವಾಗಿ ರೈತರ ಮನಿ ಬಾಗಿಲ ಮುಂದೆ ನಿಂತು ಭಿಕ್ಷೆ ಬಿಡಬೇಕಾಗ್ತೈತಿ, ನೆನಪಿಟ್ಕೊಳ್ಳಿ. ಒಂದಿನ ಸಂಸಾರ ಮಾಡಿದ್ರು 100 ವರ್ಷ ಸ್ವರ್ಗ ಸುಖಕ್ ಸಮ. ನಿನ್ ಬಿಟ್ಟು ನನ್ಗಿರಕ್ಕಾಗಲ್ಲ, 7 ಜನ್ಮಕ್ಕೂ ನೀನೇ ನನ್ ಗಂಡ.
ರೈತ ಸಾಲಗಾರ ಅಲ್ಲ, ಸರ್ಕಾರನೇ ರೈತರಿಗೆ ಸಾಲಗಾರ. ರೈತ ನಗಲಿಲ್ಲ ಅಂದ್ರ ನಿಮ್ಮ ಸರ್ಕಾರ ಉಳಿಯಂಗಿಲ್ರಿ.